ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಅನುಷಾ ಮುಂಡರ್ಗಿ, ಪಾತ ಡೆಂಟಲ್ ಸ್ಕಿನ್ ಹೇರ್ ಕ್ಲಿನಿಕ್ ವತಿಯಿಂದ. ಇವತ್ತು ನಾವು ಒಂದೆರಡು ಹಲ್ಲು ಬಿದ್ದೋಗಿರುವ ಮಿಸ್ಸಿಂಗ್ ಸ್ಪೇಸ್ನಲ್ಲಿ ಪರ್ಮನೆಂಟಾಗಿ ಹಲ್ಲನ್ನು ಕಟ್ಟುವ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡ್ತೀವಿ. ಇವಾಗ ಈ ಪರ್ಮನೆಂಟ್ ಹಲ್ಲನ್ನು ಕಟ್ಟುವುದಕ್ಕೆ ನಾವು ಕೃತಕದಂತ ಚಿಕಿತ್ಸೆ ಅಂತೀವಿ. ಈ ಕೃತಕದಂತ ಚಿಕಿತ್ಸೆಯಲ್ಲಿ ನಿಮಗೆ ಯಾವುದೇ ಕಾರಣಗಳಿಂದ ಹುಳುಕಾಗಿಯೋ ಅಥವಾ ಪೆಟ್ಟು ಬಿದ್ದು ಮುರಿದು ಹೋಗಿದ್ರೋ ಅಥವಾ ಲೂಸಾಗಿ ಹಲ್ಲು ಬಿದ್ದೋಗಿದ್ದಾಗ ಆ ಮಿಸ್ಸಿಂಗ್ ಸ್ಪೇಸ್ನಲ್ಲಿ ಒಂದೆರಡು ಹಲ್ಲಿನ ಮಿಸ್ಸಿಂಗ್ ಸ್ಪೇಸ್ನಲ್ಲಿ ನಾವು ಆರ್ಟಿಫಿಷಿಯಲ್ ಹಲ್ಲನ್ನು ಕಟ್ಬೋದು. ಸೊ ಇದರಲ್ಲಿ ನಿಮಗೆ ಪರ್ಮನೆಂಟ್ ಆಪ್ಷನ್ ಕೂಡ ಸಿಗುತ್ತೆ. ಪರ್ಮನೆಂಟ್ ಆಪ್ಷನಲ್ಲಿ ನಿಮಗೆ ಬ್ರಿಡ್ಜ್ ಅಂದರೆ ಫಿಕ್ಸ್ಡ್ ಪ್ರೊಸೆಸಸ್ ಹಾಗೂ ಡೆಂಟಲ್ ಇಂಪ್ಲಾಂಟ್ ಈ ಥರದ ಎರಡು ಆಪ್ಷನ್ ಇದೆ. ನಾವು ಬ್ರಿಡ್ಜ್ನಲ್ಲಿ ಏನಾಗುತ್ತೆ ಅಂತಂದರೆ, ನಮಗೆ ಮಿಸ್ಸಿಂಗ್ ಹಲ್ಲು ಏನಿರುತ್ತಲ್ಲ ಅದು ಹಿಂದ್ಗಡೆ ಹಾಗೂ ಮುಂದ್ಗಡೆ ಗಟ್ಟಿಯಾಗಿರುವಂಥ ಹಲ್ಲಿರಬೇಕು. ಕೆಲವೊಂದು ಆ ಗಟ್ಟಿಯಾಗಿರುವ ಸಪೋರ್ಟಿಂಗ್ ಹಲ್ಲನ್ನ ನಾನು ಒಂದು ಸ್ವಲ್ಪ ಕೆತ್ತಿಬಿಟ್ಟು ಈ ಬ್ರಿಡ್ಜ್ನ ಕೊಡ್ತೀವಿ. ಕೆಲವೊಂದು ಸಲ ಏನಾಗುತ್ತೆ ಪೇಷಂಟ್ಸ್ ಕೆಲವರಲ್ಲಿ, ಅಂದರೆ ಈ ಮಿಸ್ಸಿಂಗ್ ಸ್ಪೇಸ್ನ ಹಿಂಭಾಗದಲ್ಲಿ ಹಲ್ಲಿರೋದಿಲ್ಲ, ಸೊ ಆವಾಗ ನಾವು ಎರಡು ಹಲ್ಲಿನ ಸಪೋರ್ಟ್ ತೊಗೊಳೋಕ್ಕಾಗೋದಿಲ್ಲ. ಅಥವಾ ಪೇಷಂಟ್ಗೆ ಚೆನ್ನಾಗಿರೋ ಹಲ್ಲನ್ನು ನಾವು ಕೆಚ್ಚಿಕೊಳ್ಳೋದು ಬೇಡ ಅಂತ ಹೇಳಿದಾಗ, ಆವಾಗ ನಾವು ಅವರಿಗೆ ಪರ್ಮನೆಂಟ್ ಆಗಿರುವ ಬೆಸ್ಟ್ ಆಪ್ಷನ್ ಅಂದರೆ ಡೆಂಟಲ್ ಟ್ರೀಟ್ಮೆಂಟ್, ಡೆಂಟಲ್ ಇಂಪ್ಲಾಂಟ್ ಅನ್ನುವಂಥ ಟ್ರೀಟ್ಮೆಂಟ್ನ ಪ್ರಪೋಸ್ ಮಾಡ್ತೀವಿ. ಸೊ ಈ ಡೆಂಟಲ್ ಇಂಪ್ಲಾಂಟ್ ಬಂದುಬಿಟ್ಟು ನಿಮ್ಗೆ ಸಿಂಪಲ್ಲಾಗಿ ಒಂದು ಸ್ಕ್ರೂ ಅಂದರೆ ಅಬಟ್ಮೆಂಟ್ ಹಾಗೂ ಒಂದು ಮೇಲೆ ಕ್ರೌನ್ ಕ್ಯಾಪ್ ಇರುತ್ತೆ, ಹಲ್ಲಿನ ಆಕಾರದ ಕ್ಯಾಪ್ ಇರುತ್ತೆ. ನಾವು ನೀವು ಫಸ್ಟ್ ಡೆಂಟಲ್ ಇಂಪ್ಲಾಂಟ್ ಅಂತ ನೀವು ಬಂದಾಗ ನಾವು ಬೋನಿನ ಎಲುಬಿನ ಅಳತೆಯನ್ನು ಎಕ್ಸ್ರೇ ಮೂಲಕ ನೋಡಿಕೊಂಡು ಈ ಅಬಟ್ಮೆಂಟ್ ಅಥವಾ ಸ್ಕ್ರೂ ಏನಿರುತ್ತೋ ಅದು ಎಲುಬೊಳಗಡೆ ಹೋಗುತ್ತೆ. ಎಲುಬೊಳಗಡೆ ಹೋಗಾದಮೇಲೆ ನೀವು ಎರಡು ಮೂರು ದಿನ ಆದಮೇಲೆ ನಿಮಗೆ ಒಂದು ಹಲ್ಲಿನ ಆಕಾರದ ಟೆಂಪ್ರರಿ ಕ್ರೌನ್ನ ನೀಡ್ತೀವಿ. ಇದನ್ನು ನೀವು ಆರು ತಿಂಗಳೊಳಗೂ ಇಟ್ಕೊಂಡು ಆಮೇಲೆ ನೀವು ಆ ಟೆಂಪ್ರರಿ ಕ್ರೌನ್ನ ಪರ್ಮನೆಂಟ್ ಕ್ಯಾಪಿಗೆ ಅಥವಾ ಹಲ್ಲಿನ ಆಕಾರದ ಕ್ರೌನ್ಗೆ ಚೇಂಜ್ ಮಾಡ್ಕೋಬೋದು. ಸೊ ಇದರಿಂದ ನಿಮಗೆ ಏನು ಅಡ್ವಾಂಟೇಜ್ ಅಂತಂದರೆ, ಈ ಹಲ್ಲು ಕಂಪ್ಲೀಟಾಗಿ ಒಂದು ಸಿಂಗಲ್ ಯೂನಿಟ್ ಆಗಿ ನಿಮ್ಮ ಬಾಯಲ್ಲಿ ಕೂತ್ಕೊಂಡಿರುತ್ತೆ, ಯಾವುದೇ ಹಿಂದೆ ಮುಂದೆ ಹಲ್ಲಿನ ಸಪೋರ್ಟ್ ತಗೊಳ್ಳೋದಿಲ್ಲ. ಆಮೇಲೆ ಈ ಬಯೋ ಕಂಪ್ಯಾಟಿಬಲ್ ಮಟೀರಿಯಲ್ನಿಂದ ಮಾಡಿರೋವಂಥ ಈ ಡೆಂಟಲ್ ಇಂಪ್ಲಾಂಟ್ ಏನಿದೆ, ಇದು ನಿಮಗೆ ಬಾಡಿಯಲ್ಲಿ ಯಾವುದೇ ರೀತಿಯ ರಿಯಾಕ್ಷನ್ ಕೂಡ ಮಾಡೋದಿಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.